ಎಎನ್ಎಂ ನ್ಯೂಸ್ಗೆ ಸ್ವಾಗತ. ರಾಜಕಾಲುವೆಗೆ ಒಳಚರಂಡಿ ನೀರು ಹರಿಸಿದ ನಗರಸಭೆ ಅಧಿಕಾರಿಗಳ ವಿರುದ್ಧ ಜನತೆ ತೀವ್ರ ಆಕ್ರೋಶ. ಎರಡನೇ ಹಂತದ ಒಳಚರಂಡಿ ನೀರು ಶುದ್ಧಿ ಸಂಸ್ಕರಣಾ ಘಟಕ ಮಾಡುವಲ್ಲಿ ಹಲವು ವರ್ಷಗಳಿಂದ ವಿಫಲವಾದ ಚಿಂತಾಮಣಿ ನಗರಸಭೆ ಅಧಿಕಾರಿಗಳು ಒಳಚರಂಡಿಯ ಕಲುಷಿತ ನೀರನ್ನು ರಾಜಕಾಲುವೆಗೆ ಹರಿದುಬಿಟ್ಟ ಪರಿಣಾಮ ರಾಜಕಾಲುವೆ ಪಕ್ಕದಲ್ಲೇ ಇರುವ ಮುಸಲ್ಮಾನರ ರುದ್ರಭೂಮಿಗೆ ಬರುವವರು ಮತ್ತು ಸಮೀಪದ ನಿವಾಸಿಗಳು ಹಾಗೂ ಖಾಸಗಿ ಶಾಲೆಯವರು ದುರ್ನಾದದ ವಾಸನೆಯಿಂದ ತತ್ತರಿಸುವಂತಾಗಿದೆ. ನಗರದ ಅರ್ಧ ಭಾಗದ ಒಳಚರಂಡಿಯ ನೀರನ್ನು ಶುದ್ಧೀಕರಿಸಲು ಎರಡನೇ ಹಂತದ ಒಳಚರಂಡಿ ನೀರು ಶುದ್ಧೀಕರಣ ಮತ್ತು ಸಂಸ್ಕರಣಾ ಘಟಕವನ್ನು ನಗರದ ನೆಕ್ಕುಂದಿ ಕೆರೆಯ ಮೂಲಕ ಚೊಕ್ಕರಡಳ್ಳಿ ಸಮೀಪದ ಕೆರೆಯ ಬಳಿ ನಿರ್ಮಾಣ ಮಾಡಲು ಸರ್ಕಾರ ಅನುಮೋದನೆ ನೀಡಿ ಹಣ ಬಿಡುಗಡೆ ಸಹ ಮಾಡಿತ್ತು. ಪೈಪ್ಲೈನ್ ಕಾಮಗಾರಿ ಮತ್ತು ಮ್ಯಾನ್ವಾರ್ಗಳಲ್ಲಿ ಕಾಮಗಾರಿ ಮುಗಿಯಿತೇ ಹೊರತು ಒಳಚರಂಡಿ ನೀರು ಶುದ್ಧೀಕರಣ ಮತ್ತು ಸಂಸ್ಕರಣಾ ಘಟಕವನ್ನು ನಿರ್ಮಾಣ ಮಾಡಿದ ಪರಿಣಾಮ ಒಳಚರಂಡಿಯ ನೀರನ್ನು ನೆಕ್ಕುಂದಿ ಕೆರೆಗೆ ಹರಿಸಲಾಗುತ್ತಿತ್ತು. ನೆಕ್ಕುಂದಿ ಕೆರೆಯಲ್ಲಿ ಕೆಳ ಅಂತಸ್ಸಿನ ಕುಡಿಯುವ ನೀರಿನ ಟ್ಯಾಂಕ್ ಇದ್ದು ಕಲುಷಿತ ನೀರು ಕುಡಿಯುವ ನೀರಿಗೆ ಮಿಶ್ರಣವಾಗುವ ಬಗ್ಗೆ ಆಕ್ರೋಶವಾದ ಹಿನ್ನೆಲೆಯಲ್ಲಿ ನಗರಸಭೆ ಅಧಿಕಾರಿಗಳು ನೆಕ್ಕುಂದಿ ಕೆರೆ ಕೋಡಿ ಹರಿಯುವ ರಾಜಕಾಲುವೆಗೆ ಹರಿದು ಬಿಟ್ಟಿದ್ದರು. ಇದೀಗ ಹಲವಾರು ಕಡೆ ಪೈಪ್ಲೈನ್ ಮತ್ತು ಮ್ಯಾನ್ವಾಲ್ಗಳು ಗಲೀಜು ತುಂಬಿಕೊಂಡು ಮುಂದೆ ಸಾಗದೆ ಮನೆಗಳಿಗೆ ಒಳಚರಂಡಿ ನೀರು ನುಗ್ಗಿದ ಪರಿಣಾಮ ಇದೀಗ ನಗರಸಭೆ ಅಧಿಕಾರಿಗಳು ರಾಷ್ಟ್ರೀಯ ಹೆದ್ದಾರಿ 234 ರಸ್ತೆ ಹಾದು ಹೋಗುವ MGI ರಸ್ತೆಯ 31ನೇ ವಾರ್ಡಿಗೆ ಹೊಂದಿಕೊಂಡಿರುವ ತಿಮ್ಮಸಂದ್ರ ಸಮೀಪದ ರಾಜಕಾಲುವೆಗೆ ಒಳಚರಂಡಿಯ ನೀರನ್ನು ಹರಿದುಬಿಟ್ಟ ಪರಿಣಾಮ ಇದೀಗ ಕಲುಷಿತ ನೀರು ಉಕ್ಕಿ ಹರಿಯುತ್ತಿದ್ದು ಇಡೀ ರಾಜಕಾಲುವೆಯಲ್ಲಿ ಕಲುಷಿತ ನೀರು ತುಂಬಿ ಸ್ಮಶಾನಕ್ಕೆ ನುಗ್ಗಿರುವುದಲ್ಲದೆ ರಾಜಕಾಲುವೆಯಲ್ಲಿ ನೀರು ನಿಂತು ದುರ್ನಾತದ ವಾಸನೆ ಬೀರುತ್ತಿದೆ. ಈ ಬಗ್ಗೆ ಸಮೀಪದ ನಿವಾಸಿಗಳಾದ ಮುಕರುಂ ರಜ್ವಿ ಹಾಗೂ ನವಾಜ್ ಪಾಷಾ ಎಂಬುವರು ಮಾತನಾಡಿ, ನಗರಸಭೆಯ ಹಿರಿಯ ಆರೋಗ್ಯಾಧಿಕಾರಿ ಆರತಿರವರು ನಗರಸಭೆಯ ಕೆಲ ಸಿಬ್ಬಂದಿಯೊಂದಿಗೆ ಬಂದು UGD ಪೈಪ್ಗೆ ಹಾನಿ ಮಾಡಿ ರಾಜಕಾಲುವೆಗೆ ಒಳಚರಂಡಿ ನೀರು ಹರಿದು ಹೋಗುವಂತೆ ಮಾಡಿ ಹೋಗಿದ್ದಾರೆಂದು ಆರೋಪಿಸಿದರು. ಕಾಲುವೆಯಲ್ಲಿ ಹರಿದ ನೀರು ರುದ್ರಭೂಮಿಗೂ ನುಗ್ಗಿದ್ದಲ್ಲದೆ ನೀರು ಕಾಲುವೆಯಲ್ಲಿ ನಿಂತು ದುರ್ನಾತದ ವಾಸನೆ ಬರಲು ಅಧಿಕಾರಿಗಳೇ ಕಾರಣರಾಗಿದ್ದಾರೆ ಎಂದು ದೂರಿದ ಅವರು, ಈ ಬಗ್ಗೆ ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ದಾಖಲೆ ಸಮೇತ ದೂರು ಸಲ್ಲಿಸುವುದಾಗಿ ಸಹ ಹೇಳಿದರು. ಇನ್ನು ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಒಳಚರಂಡಿ ಕಲುಷಿತ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಮಾಡಿಕೊಡಬೇಕೆಂದು ಆಗ್ರಹಿಸಿದ ಅವರು, ಮತ್ತೆ ವಿಫಲವಾಗಿದ್ದಲ್ಲಿ ನ್ಯಾಯಾಲಯದ ಮೊರೆ ಸಹ ಹೋಗುವುದಾಗಿ ಎಚ್ಚರಿಸಿದರು. ಚಿಂತಾಮಣಿ ಮುಸ್ಲಿಂ ಅವರ ಕಬ್ರಸ್ತಾನ್ ಬಾಗೇಪಲ್ಲಿ ರೋಡ್ ಸರ್ಕಲ್ ಹತ್ರ ನಗರಸಭೆಯವರು ಸುಮಾರು 10 ವಾರ್ಡಿಂದ ಒಳಚರಂಡಿ ನೀರು ಏನು ಚೇಂಬರ್ ಕೊಕ್ಕೋಸ್ ನೀರುಗಳನ್ನು ಜಾಮ್ ಆಗಿದೆ ಪೈಪು. ಆ ಪೈಪ್ ಕ್ಲಿಯರ್ ಮಾಡೋದ್ರಿಂದ ಸುಮಾರು 2 ತಿಂಗಳಿಂದ ಆ ನೀರು ನಮ್ಮ ಮಶಾಣ ಒಳಗಡೆ ಕಬ್ರಸ್ತಾನ್ ಒಳಗಡೆ ಹೋಗ್ತಾಯಿದೆ. ಸುಮಾರು ಸತಿ ಕಂಪ್ಲೇಂಟ್ ಕೊಟ್ಟರೇನು ನಗರಸಭಾ ಹೆಲ್ತ್ ಇನ್ಸ್ಪೆಕ್ಟ್ರು ಕಿವಿಗೆ ಹಾಕೊಳ್ಳಲ್ಲ. ಸುಮಾರು ಸತಿ ಹೇಳ್ರೇನು ಮಾಡ್ತಾಯಿಲ್ಲ. ಈ ನೀರು ಒಳಗಡೆ ಹೋಗಿ ಎಲ್ಲ ಗಲೀಜಾಗ್ತಾಯಿದೆ. ಇಲ್ಲಿಂದ ಸಮಸ್ತ ಕಾಯಿಲೆಗಳನ್ನು ಬರುತ್ತೆ. ಎಷ್ಟಾದ್ರೂ ಗಮನಕ್ಕೆ ತೊಗೊಳ್ತಾ ಇಲ್ಲ. ದೊಡ್ಡ ಕೆಲಸ ಏನಿಲ್ಲ, ಒಂದು ಸುಮಾರು ಒಂದು ಪೈಪ್ ಬ್ಲಾಕ್ ಆಗಿದೆ. ಆ ಪೈಪ್ ಬ್ಲಾಕ್ ಕ್ಲಿಯರ್ ಮಾಡಿಕೊಡಿ ಅಂದರೆ ಗಮನಕ್ಕೆ ತೊಗೊಳ್ತಾ ಇಲ್ಲ. ಸುಮಾರು ನಿನ್ನೆನೂ ಕೂಡ ನಗರಸಭಾ ಸದಸ್ಯ ದೇವಳಂ ಶಂಕರ್ ಅವರು ಬಂದಿದ್ದರು, ಮಂಜು ಅವರು ಬಂದಿದ್ದರು, ಸುಮ ಗೌಸ್ ಮೊಹಮ್ಮದ್ ಗೌಸ್ ಟೊಮಾಟೋ ಅವರು ಬಂದಿದ್ದರು. ಅವ್ರು ಕೂಡ ಸಹ ಬಂದು ಅವ್ರ ಗಮನಕ್ಕೆ ಹೇಳಿದ್ರೆ ನಿನ್ನೆಯಿಂದ RC ಮೇಡಮ್ ಈ ಕಡೆ ಬಂದಿಲ್ಲ. ಆಮೇಲೆ ಮುನ್ಸಿಪಲ್ ಕಮಿಷನರ್ ಕೂಡ ಬಂದಿದ್ದು ನೋಡಲ್ಲ. ಪಕ್ಕದಲ್ಲಿ ಕ್ರಿಶ್ಚಿಯನ್ ಅವ್ರ ಕಬ್ರಸ್ತಾನ್ ಇದೆ, ಅಲ್ಲೆಲ್ಲ ಮನೆಯವರೆಲ್ಲ ಡಿಮಾಲಿಷ್ ಮಾಡಿ ಮಣ್ಣು ತುಂಬ ಹಾಕಿದ್ದಾರೆ. ಆ ಮಣ್ಣು ಕೂಡ ಕ್ಲೇಮ್ ಮಾಡಿ ಅಂದರೆ ಮುನ್ಸಿಪಲ್ ಅವರು ಯಾವ ಅಧಿಕಾರಿನೂ ತಲೆಗೆ ತಗೊಳ್ಳಲ್ಲ. ಏನಿರೋದು ನಮ್ಮದು ಒಳ್ಳೆ ಚರಂಡಿ ನೀರಿದೆ, ಚರಂಡಿ ನೀರಿಲ್ಲ, UGD ನೀರು ತಪ್ಪತ್ತು ನೀರೆಲ್ಲ ಹೋಗ್ತಾ ಇದೆ. ಇದು ಕ್ಲಿಯರ್ ಮಾಡಿ ನಮಗೆ ಒಂದು ಅವರು
ಕ್ಲೀನ್ ಆಗಿ ಮಾಡಿಕೊಟ್ರೆ. ಚಿಂತಾಮಣಿ ಮಶಾನ ಕಬ್ರಸ್ತಾನ್ಗೆ ಒಳಗಡೆ ಬಿದ್ದಿದ್ದಾರೆ. ಇದನ್ನಿಂದ ತುಂಬ ಜನಕ್ಕೆ ತೊಂದರೆ ಆಗುತ್ತೆ. ಅಲ್ಲಿ ಲಾಸ್ಟ್ನಲ್ಲಿ ವಾಲ್ ಕೂಡ ಬಿದ್ದೋಗ್ಬಿಟ್ಟಿದೆ, ಕಾಂಪೌಂಡ್ ವಾಲು. ಶುಕ್ರವಾರ ಸಾವಿರಾರು ಜನ ಇಲ್ಲಿ ಕಬ್ರಸ್ತಾನ್ಗೆ ಬರ್ತಾರೆ. ಹೆಚ್ಚು